ಬಯಲುಸೀಮೆಯ ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರು, ಗ್ರಾಮೀಣ ಪ್ರದೇಶದ ಸ್ತ್ರೀಶಕ್ತಿ ಸಂಘಗಳ ಮಹಿಳೆಯರ ಜೀವನಾಡಿಯಾಗಿರುವ DCC ಬ್ಯಾಂಕ್ಗೆ ಕೂಡಲೇ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಚುನಾವಣೆ ನಡೆಸುವ ಜೊತೆಗೆ ಸ್ಥಗಿತವಿರುವ ಕುರಿ ಕೋಳಿ ಕೃಷಿ ಸಾಲ ಮತ್ತು ಸ್ತ್ರೀಶಕ್ತಿ ಸಾಲಗಳನ್ನು ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ ಹಾವಳಿಯಿಂದ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರನ್ನು ರಕ್ಷಣೆ ಮಾಡುವಂತೆ ಮತ್ತು ಚುನಾವಣೆ ಸಮಯದಲ್ಲಿ ವೇಮಗಲ್ನಲ್ಲಿ ನಡೆದಂತಹ ಮಹಿಳಾ ಸಮಾವೇಶದಲ್ಲಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ನಾನು ಅಧಿಕಾರಕ್ಕೆ ಬಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸ್ತ್ರೀಶಕ್ತಿ ಸಾಲಗಳ ಸಹಕಾರ ಸಂಘಗಳಲ್ಲಿ ಪಡೆದಿರುವ ಎಲ್ಲ ಸಾಲವನ್ನು ಮನ್ನಾ ಮಾಡುತ್ತೆ ಅಂತೇಳಿ ಮಾತು ಕೊಟ್ಟಿದ್ದೀರಾ. 40 ವರ್ಷಗಳಲ್ಲಿ ನೀವು ಮಾತು ತಪ್ಪದ ಸಿದ್ದರಾಮಯ್ಯ ಅವರು ಅಂತೇಳಿ ಹೆಸರು ಪಡೆದಿದ್ದೀರಾ. ಈ ಕೂಡಲೇ ಕೋಲಾರ, ಚಿಕ್ಕಬಳ್ಳಾಪುರ DCC ಬ್ಯಾಂಕ್ಗೆ ಚುನಾವಣೆ ನಡೆಸಿ ಸ್ಥಗಿತವಾಗಿರುವ ಸಾಲವನ್ನು ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ನಿಂದ ರೈತ ಕೂಲಿ ಕಾರ್ಮಿಕರ ರಕ್ಷಣೆ ಮಾಡುವ ಜೊತೆಗೆ ಕೊಟ್ಟ ಮಾತನ್ನು ನೆರೆದುಕೊಳ್ಳುವ ಮುಖಾಂತರ ಸ್ತ್ರೀಶಕ್ತಿ ಸಾಲಗಳ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡುವಂತೆ ದಿನಾಂಕ 14/11/2024 ಗುರುವಾರ ಬೆಳಗ್ಗೆ 11 ಗಂಟೆಗೆ ಕುರಿ ಕೋಳಿ ಮತ್ತು ನಷ್ಟವಾದ ಬೆಳೆಯ ಸಮೇತ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ವಿ. ಯಾಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ವಿ ಅಂತೆ, ಮಾನ್ಯ ಜಿಲ್ಲಾಧಿಕಾರಿಗಳೇ ಈ ಒಂದು ಬ್ಯಾಂಕ್ಗೆ ಚುನಾವಣೆ ನಡೆಸಬೇಕಾದ ಅಧಿಕಾರಿಯಾಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಚುನಾವಣೆ ನಡೆಸದೆ ಸರ್ಕಾರದ ಸರ್ಕಾರ ಏನಾದರೂ ರೈತ ವಿರೋಧದನ್ನು ಅನುಸರಿಸಿದರೆ ಮುಂದಿನ ಹೋರಾಟ ಯಾವ ರೀತಿ ಉಗ್ರವಾಗಿರುತ್ತೆ ಅಂತ ನಾವು ಹೇಳಲ್ಲ. ನಾವು ನಾಳೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯಿಸಿ 14/11/2024 ಬೆಳಗ್ಗೆ 11 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಕೂಡಲೇ DCC ಬ್ಯಾಂಕ್ಗೆ ಚುನಾವಣೆ ನಡೆಸಿ ಸ್ಥಗಿತವಾಗಿರುವ ಸಾಲ ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ಗಳಿಂದ ರೈತ ಕೂಲಿ ಕಾರ್ಮಿಕರ ಮಹಿಳೆಯರನ್ನು ರಕ್ಷಣೆ ಮಾಡಬೇಕೆಂಬ ಹೋರಾಟಕ್ಕೆ ಜಿಲ್ಲೆಯ ಎಲ್ಲ ರೈತ ಮಹಿಳೆಯರು, ರೈತ ಕೂಲಿ ಕಾರ್ಮಿಕ ಮಹಿಳೆಯರು ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. DCC ಬ್ಯಾಂಕು ಉಳಿಸೋಣ, ಸ್ತ್ರೀಶಕ್ತಿ ಸಾಲಗಳನ್ನು ಪಡೆಯೋಣ, ಖಾಸಗಿ ಸಾಲಗಳಿಂದ ಗ್ರಾಮೀಣ ಪ್ರದೇಶದ ರೈತ ಕೂಲಿಕಾರ ಮಹಿಳೆಯರನ್ನು